ವಿಲೇಜ್ ಸೂಪರ್ ಅನ್ಸುತ್ತೆ ಮಾಮ್. ಇದು ಗುರು ಅಲ್ಲೋಡು ಗುರು, ಕಲರ್ಫುಲ್ ಬಟರ್ಫ್ಲೈ. ಆ ಕಡೆ ಇರೋ ಸೌದೆಗಳನ್ನ ಈ ಕಡೆ ಹಾಕೊಳ್ಳಿ, ಇನ್ನೊಂದೆರಡು ಒಲೆ ಹಾಕಿ, ಬೇಗ ಬೇಗ ಗುರಿ ಹಾಕಿ, ಟೈಮ್ ಆಗ್ತಾ ಇದೆ. ಏನಿದು, ಏನೇನೋ ಮಾಡ್ತಾ ಇದಾರಲ್ಲ. ನಮಸ್ಕಾರ ದೊಡ್ಡವ್ರಿಗೆ. ನಮಸ್ಕಾರ. ನಮಸ್ಕಾರ. ಏನಿದು, ಏನೋ ಮಾಡ್ತಾ ಇದ್ದೀರಾ? ಬಿಸಿನೀರ್ ಕಾಯಿಸ್ತಾ ಇದೀವಿ. ಬಿಸಿನೀರಾ? ಯಾಕೆ? ಅದು ಮೊದಲು ಸ್ನಾನ ಮಾಡಿಸಿದ ಮೇಲೆ ತಾನೆ ಪಾಠಗಳು ಶುರು ಆಗೋದು. ಮ್ಯಾಕ್ಡೊನಾಲ್ಡ್ಸ್ ಮ್ಯಾನೇಜರ್ ಸರಿ, ಯಾರು ಬಂದು ಸ್ನಾನ ಮಾಡಿಸ್ತಾರೆ? ನಿನ್ನೆ ಬಂದು ಇಳಿದಿದಾರಲ್ಲ ಆ ಹೆಣ್ಣು ಹುಡುಗಿ. ಸರಿ, ಒಂದ್ ತಲೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ? ಅವ್ರು ಏನ್ ಕೇಳ್ತಾ ಅವ್ರೆ? ಪಾತ್ರೆ ಸೌದೆ ಖರ್ಚು ಎಲ್ಲ ಸೇರಿ ಒಂದ್ ತಲೆಗೆ ಎಷ್ಟು ಅಂತ ಕೇಳ್ತಿದ್ದಾರೆ. 50-100 ಕೇಳ್ತಾರೆ. ಇದು ತುಂಬಾ ಚೀಪ್ ಆಗ್ಲಿಲ್ವಾ? ಬಸ್ ಸ್ಟ್ಯಾಂಡ್ ಅಲ್ಲೂ ಸಿಗುತ್ತಮ್ಮ ಇದೆಲ್ಲ ಸೇವೆ ತಾನೆ? ಸ್ವಲ್ಪ ಜನ ಸುಮ್ನೆ ಕೂಡ ಹಾಕ್ಬಿಟ್ಟು ಹೋಗ್ತಾರೆ. ಅದು ಬಸ್ ಸ್ಟ್ಯಾಂಡ್ ಅಲ್ಲೂ ಸಿಗಲ್ಲ. ಸಮಾಜ ಸೇವೆ ಹಳ್ಳಿಲಿ. ಹಾಯ್ ಕಾವೇರಿ, ಹೇಗಿದ್ದೀನಿ? ಹಿಂಗ್ ಕೇಳ್ಬಿಟ್ರಿ, ನಾವ್ ಎಷ್ಟು ಫಿಲ್ಮ್ ನಲ್ಲಿ ನೋಡಿಲ್ಲ ನಿಮ್ಮಂತ ಹೆಂಗಸರುಗಳಿಗೆ. ಕಾವೇರಿ, ಸರೋಜಾ, ರಕ್ತ ಮಂಜರಿ, ಮಣಿ ಮಂಜರಿ, ಇಂಥ ಹೆಸರುಗಳು ತಾನೇ ಇಡೋದು? ಮಮತಾಜ್, ಕತ್ರಿನಾ, ಕರೀನಾ ಅಂತಿದ್ರೆ ಅವೆಲ್ಲ ಬೇರೆ ರೇಂಜ್. ಎಷ್ಟು ವರ್ಷದಿಂದ ನೀವು ಈ ಕೆಲಸ ಮಾಡ್ತಾ ಇದ್ದೀರಾ? 25 ವರ್ಷಗಳಿಂದ ಮಾಡ್ತಾ ಇದ್ದೀನಿ. 25 ವರ್ಷದಿಂದ? ಎಲ್ಲಿ ಒಂದ್ಸಲ ನಿಮ್ ಕೈ ಕೊಡಿ. ಮೇಡಮ್, 25 ವರ್ಷದಿಂದ ಇದೇ ಕೆಲಸದಲ್ಲಿ ಇದ್ದೀರಲ್ಲ, ನಿಮಗ್ ಸ್ವಲ್ಪನೇ ಬೇಜಾರಾಗ್ಲಿಲ್ವಾ? ದಿನೇ ದಿನೇ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ ವಿನಃ ಸ್ವಲ್ಪ ಕೂಡ ಕಡಿಮೆ ಆಗ್ತಾ ಇಲ್ಲ. ಅದಕ್ಕೆ ನನ್ ರಿಟೈರ್ಡ್ ಆಗೋ ವಯಸ್ಸಿನವರೆಗೂ ಹೀಗೆ ಹಳ್ಳಿ ಹಳ್ಳಿಗೆ ಹೋಗಿ ಸರ್ವಿಸ್ ಮಾಡ್ಕೊಂಡಿರೋದೇ ನನ್ನ ಕರ್ತವ್ಯ ಅಂತ ನಾನ್ ಅನ್ಕೊಂಡಿದ್ದೀನಿ. ಅದಕ್ಕೆ ತಾನೇ ನಾನಿನ್ನು ಮದ್ವೆನೆ ಮಾಡ್ಕೊಂಡಿದ್ದೀನಿ. ನೀವು ಮದ್ವೆ ಆಗಿದ್ದಿದ್ರೆ ಒಬ್ಬನ್ನ ಮಾತ್ರ ಸಂತೋಷ ಪಡ್ತಾ ಇದ್ರಿ, ಇವಾಗ ಎಷ್ಟು ಜನರನ್ನ ಸಂತೋಷ ಪಡಿಸ್ತೀರಾ? ನೀವೆಲ್ಲ ದೊಡ್ಡ ಮನೆ ಮಕ್ಕಳಂತೆ. ಈ ಸರ್ವಿಸ್ ಅಲ್ಲಿ ನಿಮ್ಮೆಲ್ಲರಿಗೂ ಬಹಳ ಇಂಟ್ರೆಸ್ಟ್ ಇರೋ ಹಾಕಾಣ. ನಾಳೆ ನಾವೆಲ್ಲ ಒಟ್ಟಿಗೆ ಸೇರಿ. ಅದೇ ತಾನೇ ನಮಗೂ ಇಷ್ಟ. ನಮ್ಮಿಬ್ರು ಗ್ರೂಪ್ ಒಂದೇ ಉದ್ದೇಶದಿಂದ ತಾನೇ ಇಲ್ಲಿ ಸೇರಿರೋದು. ನೋಡಿ, ನಿಮ್ಗೂ ತೃಪ್ತಿ ಆಗ್ಬೇಕು, ನಮ್ಗೂ ತೃಪ್ತಿ ಸಿಗ್ಬೇಕು. ಆಗ್ಲೇ ತಾನೇ ನಮ್ ಹುಡುಗಿರಿಗೆ ಒಳ್ಳೆ ಮಾರ್ಕ್ ಸಿಗೋದು. ಮಾರ್ಕ್ಸ್? ಸ್ಟ್ರೈಟ್ ಆಗಿ ವಿಷಯಕ್ಕೆ ಬರ್ದೆ ಮಾಲ್ಗೆ ಮಾರ್ಕ್ಸ್ ಅಂತ ಇದಾರೆ. ಎಕ್ಸ್ಕ್ಯೂಸ್ ಮಿ ಮೇಡಮ್, ಈ ಎಣ್ಣೆ ಸೀಗೆಕಾಯಿ ಇವೆಲ್ಲ ನೀವೇ ಕೊಡ್ತೀರಾ ಇಲ್ಲ ನಾವೇ ತರಬೇಕು? ಎಣ್ಣೆ ಸೀಗೆಕಾಯಿ ಸೋಪು ಶಾಂಪೂ ಟವಲ್ಲು ಅಷ್ಟೇ ಯಾಕೆ? ಊಟದಿಂದ ಹಿಡಿದು ಇಂಜೆಕ್ಷನ್ ವರ್ಗೂ ಇಂಜೆಕ್ಷನ್ ಯಾತಿಕ್ಕವು. ಅದೇ ತಾನೆ ಹೈಜೀನಿಕ್. ಈ ನಡುವೆ ಯಾರಿಗೆ ಯಾವ ಕಾಯಿಲೆ ಬರುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಅದಕ್ಕೆ ನಮ್ಮ ಸೇಫ್ಟಿಯಲ್ಲಿ ನಾವ್ ಇರ್ಬೇಕೋ ಬೇಡವೋ? ನಾವ್ ಎಷ್ಟ್ ಹಣ ಕೊಡ್ತೀವಿ ಅಂತ ನೀವ್ ಅನ್ಕೊಂಡಿದ್ದೀರಾ? ಅದೆಲ್ಲ ನಿಮ್ಮಿಷ್ಟ. ನೀವು ದುಡ್ಡು ಕೊಟ್ಟು ಸರ್ವಿಸ್ ಮಾಡ್ತೀರಾ, ನಾವು ಮನಸಾರೆ ಸರ್ವಿಸ್ ಕೊಡ್ತೀವಿ. ನಿಮ್ಮನ್ನೆಲ್ಲ ನೋಡ್ತಿದ್ರೆ ಸ್ವಲ್ಪ ಜಾಸ್ತಿನೇ ಕೊಡ್ತೀರಾ ಅನಿಸ್ತಿದೆ. ಕೊಡ್ತೀರಾ? ಅಲ್ಲ, ಕೊಡ್ತಾನೆ. ಇದಕ್ಕೂ ನಾನೇ ಕೊಡ್ತೀನಿ. ಯಾರು ಕೊಡ್ತಾರೆ? ಏನ ತಾನೇ ಕೊಡ್ಬೇಕು? ಓಕೆ ಮೇಡಮ್, ಬರ್ತೀವಿ. ಯಾರಿಗ್ಯಾರು ಅಂತ ಫಿಕ್ಸ್ ಮಾಡ್ತೀವಿ. ಇಲ್ಲಿ ಈ ವಯಸ್ಸಿನಲ್ಲಿ ಒಳ್ಳೆ ರಸ್ಪುರಿ ಮಾಡೋಣಂತರ ಫಳ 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 ಅಂತ ಹೊಳಿತಾ ಇದ್ದೀರಾ. ನಾಳೆ ಯಾರನ್ನ ಯಾರಿಗ್ ಬೇಕಾದ್ರೂ ಫಿಕ್ಸ್ ಮಾಡ್ಕೊಳ್ಳಿ, ನನಗ್ ಮಾತ್ರ ನೀವೇ ಫಿಕ್ಸ್. ಏನಾಯ್ತು ಮೇಡಮ್? ಅಲ್ಲ, ಅವನು ಏನ್ ಹೇಳೋದ? ಮೇಡಮ್, ನೀವು ಸೋಷಿಯಲ್ ಸರ್ವಿಸ್ ಬಗ್ಗೆ ಮಾತಾಡ್ತಾ ಇದ್ದೀರಾ, ಆದ್ರೆ ಅವ್ರು ಇಲ್ಲಿಗೆ ಬಂದಿರೋದೆ ಬೇರೆ ಸರ್ವಿಸ್ಗೋಸ್ಕರ. ಬೇರೆ ಸರ್ವಿಸ್ ಅಂದ್ರೆ? ಗೊತ್ತಾಗ್ಲಿಲ್ವಾ ಮೇಡಮ್? ಇಲ್ಲ. ಲೇಡೀಸ್ ಕೌಂಟರ್? ಎಲ್ ಹೋಗ್ತಾ ಇದ್ದೀರಾ? ಆ ಚೇರ್ಮನ್ರಿಗೆ ಕಂಪ್ಲೇಂಟ್ ಮಾಡೋದಕ್ಕೆ. ಪ್ಲೀಸ್ ಮೇಡಮ್, ಅದರಿಂದ ಏನು ಪ್ರಯೋಜನ ಇಲ್ಲ. ನಾಯಕರೆಲ್ಲ ದುಡ್ಡಿರೋರ್ಗೆ ಸಪೋರ್ಟ್ ಮಾಡೋದು, ನಾಳೆ ನಾವೇ ಅವ್ರಿಗೊಂದು ಗತಿ ಕಾಣಿಸಿದ್ರಾಯ್ತು ಬಿಡಿ.